ನಾನ್ ನಿನ್ ಜೊತೆ ಹಳೆ ರಾಮ್ ಆಗಿರ್ಬೇಕು ಅಂದ್ರೆ ನಿನ್ ಮನ್ಸಲ್ಲಿ ಉಟ್ಕೊಂಡಿರೋ ಭಾವನೆನ ಕಿತ್ತು ಬಿಸಾಕ. ನನ್ ಮೇಲಿರೋ ಪ್ರೀತಿನ ಮತ್ತು ಮಹಾದೇವ್ನ ಮದ್ವೆ ಅವನ ಮದ್ವೆ ಆದ್ರೆ ಲೈಫ್ ಖಂಡಿತ ಚೆನ್ನಾಗಿರುತ್ತೆ. ಇಲ್ಲ ಇಲ್ಲ, ನನ್ ಪ್ರೀತಿನ ನಾನು ಉಳಿಸ್ಕೊಳ್ಳೇಬೇಕು. ನಂದು ಸತ್ಯವಾದ ಪ್ರೀತಿ. ಅಪ್ಪ ಅಮ್ಮಂಗೆ ಇವತ್ತೇ ವಿಷಯ ಹೇಳಿ ಮಹಾದೇವ ಜೊತೆ ಮದ್ವೆ ನಡೀದಿರೋ ಹಾಗೆ ನೋಡ್ಕೋತೀನಿ. ಶಾರದಾ, ಎಲ್ಲ ಬೇಗ ಬೇಗ ಆಗಿ ಪ್ರೇಮದೊಂದು ಮದ್ವೆ ಆಗ್ಬಿಟ್ರೆ ನನಗಷ್ಟು ಸಾಕು. ಹೌದು ರೀ, ಒಂದು ಒಳ್ಳೆ ಮನೆತನ ಸೇರ್ತಿದ್ದಾಳ ಅವಳು. ನಮ್ಗವಳ ಮದ್ವೆ ಚಿಂತೆ ಬಗೆಹರಿತು. ಹೇಗಿದ್ರು ಕಾವ್ಯ ಇನ್ನು ಓದ್ತಿದ್ದಾಳಲ್ಲ. ಅರೆ ಅರೆ ಕಾವ್ಯ, ಹೇಳ್ ಕಳ್ಸಿದ್ರೆ ಗಾಡಿ ಕಳಿಸ್ತಾ ಇದ್ನಲ್ಲಮ್ಮ. ಪರವಾಗಿಲ್ಲಪ್ಪ, ಆಟೋದಲ್ಲಿ ಬಂದೆ. ಅದ್ ಸರಿ, ಅಕ್ಕ ಇಲ್ಲಪ್ಪ? ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾಳ ಕಣೆ, ಬರ್ತಾಳೆ. ಅಪ್ಪ, ಪದೇ ಪದೇ ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ಆದ್ರೆ ಅಕ್ಕನ್ ಮದ್ವೆ ಫಿಕ್ಸ್ ಆದಾಗ್ಲಿಂದ ನನಗ್ ಕಿರಿಕಿರಿ ಅನ್ನಿಸ್ತಾ ಇದೆ. ನಂಗೆ ಯಾಕೋ ಆ ಮಹಾದೇವ ಅಕ್ಕಂಗೆ ಸೆಟ್ ಆಗ್ತಾನೆ ಅಂತ ಅನ್ನಿಸ್ತಾ ಇಲ್ಲ. ನಿಂಗ ಅವನ್ ಬಗ್ಗೆ ಏನು ಗೊತ್ತಿಲ್ಲ, ಅದಕ್ಕೆ ನಿಂಗ ಹಾಗ ಅನ್ಸುತ್ತೆ. ಅವನ್ ತುಂಬಾ ಒಳ್ಳೆ ಹುಡುಗ ಕಣಮ್ಮ, ನೀನೇನು ಚಿಂತೆ ಮಾಡ್ಬೇಡ. ಇಲ್ಲ ಅಪ್ಪ, ಅಕ್ಕನ ಆಸೆ ಕನ್ಸುಗಳೇ ಬೇರೆ ಇದೆ. ಅವತ್ ನೀವೇ ಕೇಳಿದ್ರಲ್ಲ, ಅವಳ ಮದ್ವೆ ಆಗೋ ಹುಡುಗ ಚೆನ್ನಾಗಿ ಓದಿರ್ಬೇಕು, ಊರೇ ಗೌರವ ಕೊಡುವಂತ ವ್ಯಕ್ತಿ ಆಗಿರ್ಬೇಕು ಅಂತ ಅವಳ ಆಸೆ. ಆದ್ರೆ ಆ ಯಾವ ಕ್ವಾಲಿಟೀಸು ಮಹಾದೇವನಲ್ಲಿ ಇಲ್ಲ. ಸರಿಯಾಗಿ ಓದಿಲ್ಲ, ಊರ್ ತುಂಬಾ ಗಲಾಟೆ ಮಾಡ್ಕೊಂಡು ಕೇಸ್ ಮಾಡ್ಕೊಂಡಿದ್ದಾನೆ. ಅವನ ಅಕ್ಕನ್ ಹೇಗಪ್ಪ ಚೆನ್ನಾಗಿ ನೋಡ್ಕೊತಾನೆ? ನೀವ್ ತಪ್ಪು ಮಾಡ್ತಿದ್ದೀರಪ್ಪ. ಕಾವ್ಯ, ಮಹಾದೇವ ಓದಿಲ್ಲ ನಿಜ, ಆದ್ರೆ ಮಿಲ್ಲು ಗದ್ದೆ ಅಂತ ಇಡೀ ಕುಟುಂಬದ ವ್ಯವಹಾರನ ಅವನೇ ನೋಡ್ಕೊಂತಿದ್ದಾನೆ. ಈ ಕೇಸು ಗಲಾಟೆ ಎಲ್ಲ ಬೇರೆಯವ್ರಿಗೆ ಒಳ್ಳೇದ್ ಮಾಡಕ್ ಹೋಗಿ ಆಗಿರೋದು. ಅದ್ ಹೇಗಮ್ಮ ಅಷ್ಟ್ ಕನ್ಫರ್ಮ್ ಆಗಿ ಹೇಳ್ತೀಯಾ? ಅವ್ನ್ ತಪ್ಪಿಂದಾನೆ ಕೇಸುಗಳಾಗಿರ್ಬಹುದಲ್ವಾ? ಅವ್ನ್ ತಪ್ಪು ಮಾಡ್ದೆ ಕೇಸುಗಳು ಬೀಳುತ್ತಾ, ಅಥವಾ ಅವ್ನ್ ತಪ್ಪು ಮಾಡ್ದೆ ರೌಡಿ ಅನ್ನೋ ಪಟ್ಟ ಸಿಗುತ್ತಾ? ಇಲ್ಲ, ತಪ್ಪು ಮಾಡ್ದೆ ಊರ್ ತುಂಬಾ ಕೆಟ್ಟ ಹೆಸರು ಬರುತ್ತಾ? ತಪ್ಪು ಮಾಡ್ದೆ ತಂದೆ ತಾಯಿಗಳು ತಮ್ಮ ಹೆಣ್ಮಕ್ಳನ್ನ ಕೊಡೋದಿಕ್ಕೆ ಭಯ ಪಡ್ತಾರ? ನೀವು ದುಡುಕ್ತಿದ್ದೀರಪ್ಪ, ನಿಜವಾಗ್ಲೂ ದುಡುಕ್ತಿದ್ದೀರಾ. ಹೋಗಿ ಹೋಗಿ ಹುಲಿ ಬಾಯಿಗೆ ಹಸನ್ ಕೊಟ್ಟಂಗ ಆಗ್ತಿದೆ. ನೀವು ಅವನ್ಗೆ ಅಕ್ಕನ್ ಕೊಡಕ್ ಹೊರಟಿರೋದು. ಸಾಕ್ ನಿಲ್ಸು ಮಗಳೇ. ಆ ಹುಡುಗನ ಬಗ್ಗೆ ನಿನ್ಗೇನ್ ಗೊತ್ತು? ಅವನ್ ಫ್ಯಾಮಿಲಿ ಬಗ್ಗೆ ನಿನ್ಗೆ ಎಷ್ಟು ಗೊತ್ತಿದೆ ಅಂತ ಮಾತಾಡ್ತಿದ್ಯಾ? ನನಗ್ ತಂಗಿ ಸಮಾನ ಆಗಿರೋ ಕಲ್ಯಾಣಿ ಮಗ ಅವನು. ನಾನು ಕೆಳಕ್ ಬಿದ್ದಾಗ ನನ್ನ ಮೇಲಕ್ಕೆ ಎತ್ತಿರೋ ಪ್ರಾಣ ಸ್ನೇಹಿತನ ಮಗ. ಅವನ್ ಏನು ಎತ್ತ ಅಂತ ನನಗ್ ಚೆನ್ನಾಗ್ ಗೊತ್ತು. ಅವ್ರ ಫ್ಯಾಮಿಲಿ ಇರ್ಲಿಲ್ಲ ಅಂದಿದ್ರೆ ನಾವಿವತ್ತಿಷ್ಟು ಚೆನ್ನಾಗಿ ಬದುಕಕ್ಕೆ ಆಗ್ತಿರ್ಲಿಲ್ಲ. ಅವ್ರ ಋಣ ನಮ್ಮ ಮೇಲಿದೆ. ಆ ಋಣ ನೆನಪಲ್ಲಿ ಇಟ್ಕೊಂಡೆ ನನ್ನ ಮಗಳನ್ನ ಅವನಿಗೆ ಕೊಡ್ತೀನಿ ಅಂತ ಭಾಷೆ ಕೊಟ್ಟು ಬಂದಿರೋದು. ಆ ಭಾಷೆನ ನನ್ನ ಪ್ರಾಣ ಕೊಟ್ಟಾದ್ರೂ ನೆರವೇರಿಸ್ತೀನಿ. ಹಾಗಾಗಿ ಈಗಾಗ್ಲೇ ಫಿಕ್ಸ್ ಆಗಿರೋ ಮದುವೆ ಬಗ್ಗೆ ತಕರಾರು ಮಾಡಿ ಮಾತಾಡೋದು ನನ್ಗಿಷ್ಟ ಇದೆ. ಇನ್ನು ಮುಂದೆ ಅದ್ರ ಬಗ್ಗೆ ಈ ಮನೇಲಿ ಮಾತಾಡ್ಕೂಡ್ದು. ಮಾತಾಡಿದ್ರೆ ನನ್ಗಿಷ್ಟ ಆಗಲ್ಲ. ನಿನಗ್ ನಾನು ಹೇಳಿದ್ರೆ ಅರ್ಥ ಆಗಲ್ವಲ್ಲ. ನೋಡು ಹೇಗ್ ಕೋಪ ಮಾಡ್ಕೊಂಡಿದ್ದಾರೆ ಅಂತ. ಅವ್ರು ಯಾವತ್ತೂ ಈ ರೀತಿ ಬೇಜಾರ್ ಮಾಡ್ಕೊಂಡವ್ರೆ ಅಲ್ಲ.
ಸರಿ ಬಾ, ಕೈಕಾಲ್ ಮುಖ ತೊಳ್ಕೊಳಿವಂತೆ. ನಾನ್ ನೆಲಕ್ಕೆ ಬಿದ್ದಾಗ ನನ್ನನ್ನು ಎತ್ತಿ ಹಿಡಿದಿರೋ ಪ್ರಾಣ ಸ್ನೇಹಿತನ ಮಗ ಅವನ್ ಏನ್ ಎತ್ತ ಅಂತ ನನಗ್ ಚೆನ್ನಾಗ್ ಗೊತ್ತು. ಅವ್ರ ಫ್ಯಾಮಿಲಿ ಇರ್ಲಿಲ್ಲ ಅಂದಿದ್ರೆ ನಾವಿವತ್ತು ಇಷ್ಟು ಚೆನ್ನಾಗಿ ಬದುಕಕ್ಕೆ ಆಗ್ತಿರ್ಲಿಲ್ಲ. ಅವ್ರ ಋಣ ನಮ್ಮ ಮೇಲೆ ಇದೆ. ಅಕ್ಕ ಯಾಕೆ ಹೇಗೆ ಒಬ್ಳೆ ಕೂತಿದ್ದಾಳೆ? ಅಕ್ಕ, ಏನೇ ಯೋಚನೆ ಮಾಡ್ತಾ ಇದೀಯಾ? ನನಗೆ ಗೊತ್ತು ನಿನ್ಗೆ ಮದ್ವೆ ಇಷ್ಟ ಇಲ್ಲ. ಅಪ್ಪ ಅಮ್ಮನ ಒತ್ತಾಯಕ್ಕೋಸ್ಕರ ಒಪ್ಕೊಂಡಿದ್ಯಾ ಅಲ್ವಾ? ಮಾತಾಡೆ. ನೋಡು, ನೀನ್ ಮಾತಾಡದೆ ಹೋದ್ರೆ ಆ ರೌಡಿ ಮಹಾದೇವನ್ ಜೊತೆ ನಿನ್ ಮದ್ವೆ ಆಗೋಗುತ್ತೆ. ಇಲ್ಲ ನಿನ್ ಪರವಾಗಿ ನಾನ್ ಮಾತಾಡ್ಲಾ? ಅಕ್ಕ, ನಿನ್ ಮನ್ಸಲ್ಲಿ ಏನೇ ಹುಟ್ಟಿದ್ರು ನಿನ್ಗೆ ಹೇಳು. ನೋಡು, ನಿನ್ಗೆ ಮದ್ವೆ ಇಷ್ಟ ಇಲ್ಲ ಅಂದ್ರೆ ನನ್ ಹತ್ರ ಧೈರ್ಯವಾಗಿ ಹೇಳು. ನಾನ್ ಅಪ್ಪನ ಜೊತೆ ಮಾತಾಡ್ತೀನಿ, ಈ ಮದ್ವೆ ನಾನ್ ನಿಲ್ಲಿಸ್ತೀನಿ. ನೋಡು, ಕಲ್ಯಾಣಿ ಆಂಟಿ ಮೇಲಿರೋ ಸಿಂಪತಿಗೆ ಅಪ್ಪ ಮಾತು ಕೊಟ್ಟಿದ್ದಾರೆ. ಆದ್ರೆ ನೀನ್ ಅದಕ್ಕೋಸ್ಕರ ನಿನ್ ಜೀವನನ ಹಾಳು ಮಾಡ್ಕೋಬೇಕಾಗಿಲ್ಲ ಅಕ್ಕ. ದಿಸ್ ಇಸ್ ಎ ಒನ್ ಲೈಫ್ ಟೈಮ್ ಡಿಸಿಷನ್. ನೀನ್ ಈ ಮದ್ವೆಗೆ ಒಪ್ಕೊಂಡ್ರೆ ನಿನ್ ಇಡೀ ಜೀವನನ ಆ ಮನೆಯಲ್ಲೇ ಕಳೀಬೇಕಾಗತ್ತೆ. ನಿಜ ಹೇಳಕ್ಕ, ನಿಂಗೆ ಮದ್ವೆ ಇಷ್ಟ ಇಲ್ಲ ತಾನೆ? ಹೇಳಕ್ಕ. ಅಮ್ಮ, ಚೆನ್ನಾಗ್ ಗೊತ್ತು ಪ್ರೇಮಕ್ಕಾಗಿ ಮದ್ವೆ ಇಷ್ಟ ಇಲ್ಲ. ಅದಕ್ಕೆ ಬಾಯ್. ಬೆಳಗ್ಗೆ ನಿಮ್ಮಪ್ಪ ನಿನ್ ಮೇಲೆ ಸಿಟ್ ಮಾಡ್ಕೊಂಡಿರೋದ್ ಸಾಲ್ದಾ? ನಿಂಗೇನ ತಲೆ ಕೆಟ್ಟಿದ್ಯಾ? ಅವಳಿಗೆ ಮದ್ವೆಯಲ್ಲಿ ಸಂಪೂರ್ಣವಾದ ಒಪ್ಪಿಗೆ ಇದೆ, ಅದಕ್ಕೆ ಹೂ ಮುಡ್ಸೋ ಶಾಸ್ತ್ರ ಆಗಿರೋದು. ನೋಡು ಕಾವ್ಯ, ಒಂದ್ ಸಲ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ಇನ್ನೊಂದ್ಸಲ ನೀನೇನಾದ್ರೂ ಈ ಮದ್ವೆ ಬಗ್ಗೆ ತಕರಾರು ಮಾಡ್ತೀಯೋ ನಾನ್ ಸುಮ್ನಿರಲ್ಲ. ಬಾರೆ. ಅಮ್ಮ, ನನ್ ಮಾತ್ ಕೇಳಮ್ಮ. ಅಮ್ಮ, ಮಗ್ನೆ, ಇಲ್ಲಿಗೆ ಎಲ್ಲಾ ತರದ ಒಡವೆ ಸಿಗತ್ತಲ್ಲ? ಹ್ಞೂ ದೊಡಮ್ಮ, ಸಿಟಿಲೇ ದಿ ಬೆಸ್ಟ್ ಜ್ಯುವೆಲರಿ ಶಾಪ್ ಇದು. ಎಲ್ಲಾ ವೆರೈಟಿ ಸಿಗುತ್ತೆ. ನನ್ ಸೊಸೆ ಅಡಿಯಿಂದ ಮುಡಿವರೆಗೂ ಬಂಗಾರದಲ್ಲೇ ಮಿಂಚ್ಬೇಕು. ನೀನ್ ಬಿಡಮ್ಮ, ನಿನ್ ಸೊಸೆನ ಬಂಗಾರದಲ್ಲೇ ಮಿಂಚಿಸ್ತೀಯ. ಮತ್ತೆ ಅವಳು ನಿನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾಳೆ. ನಾನು ಅಷ್ಟು ಮಾಡದೆ ಹೋದ್ರೆ ಹೇಗೆ? ಅದು ಅಲ್ದೆ
ಅವಳು ನನ್ ಸೊಸೆ ಅಂತ ಇಡೀ ಊರ್ ಜನನೇ ನೋಡತ್ತೆ. ನಮಸ್ತೆ. ನಮಸ್ತೆ, ಬನ್ನಿ ಬನ್ನಿ ಕೂತ್ಕೊಳ್ಳಿಮ್ಮ. ಹಾ. ಏನ್ ಬೇಕಿತ್ತು? ಸೇಟು, ನನ್ ಸೊಸೆಗ್ ತಗೋತಿರೋ ಒಡವೆಗಳು ಅವಳಿಗೆ ಯಾವ್ದ್ರಲ್ಲೂ ಕಡಿಮೆ ಆಗ್ಬಾರ್ದು. ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ, ಒಳ್ಳೆ ಡಿಸೈನ್ಗಳು ತೋರಿಸಿ. ಮೊದ್ಲು ಬೈತಲೆ ಬಟ್ಟು ತೋರಿಸಿ. ಇಲ್ಲಮ್ಮ, ಬೈತಲೆ ಬಿಡ್ತಕ್ಕಮ್ಮ. ಇದು ಹೊಸದಾಗಿ ಬಂದಿರೋದು ಲಕ್ಷ್ಮಿ ಡಾಬು ಅಂತ. ಈಗ ಬಳೆ ತೋರಿಸ್ತೀರಾ? ಬಳೆ ತಗೊಮ್ಮ. ಹುಡುಗಿ ಕೈಯಳ್ತೆ ಗೊತ್ತಿಲ್ಲದೆ ಹೆಂಗಮ್ಮ ತಗತ್ಯಾ? ಹೌದಲ್ವಾ? ಮತ್ತೀಗೇನು ಮಾಡೋದು? ಅತ್ತೆ, ಪ್ರೇಮಾ, ಪ್ರೇಮಾ, ನೆನ್ಸ್ಕೊಂಡಿದ ತಕ್ಷಣ ಬಂದ್ಬಿಟ್ಟಿಯಲ್ಲ. ನಿನಗ್ 100 ವರ್ಷ ಆಯ್ಸು. ಬಾ ಕುತ್ಕೋ ಬಾ. ಪ್ರೇಮಾ, ನೀನು ನಮ್ಮನೆ ಮಹಾಲಕ್ಷ್ಮಿ ಆಗೋಳು. ನಿನ್ಗೋಸ್ಕರ ನಾನು ಒಡವೆಗಳನ್ನ ನೋಡಿ ನೋಡಿ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನೋಡು, ಡಾಬು ಹೇಗಿದೆ? ಇಷ್ಟೇ ಅಲ್ಲ, ಲಾಂಗ್ ಚೈನು, ನೆಕ್ಲೆಸ್, ಹಾರ, ಬೈತಳೆ ಬಟ್ಟು ಎಲ್ಲ ತಗೊಂಡಿದ್ದೀನಿ. ನಿನಗ್ ಬಳೆ ತಗೋತಾ ಇದ್ವಿ, ಆದ್ರೆ ನಿನ್ ಸೈಜ್ ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಏನಪ್ಪ ಮಾಡೋದನ್ನಷ್ಟಲ್ಲಿ ನೀನ್ ಬಂದೆ ನೋಡು. ಇಷ್ಟ ಆಯ್ತಾ? ಇಷ್ಟ ಆಗ್ಲಿಲ್ಲ ಅಂದ್ರೆ ಹೇಳು, ಬೇರೆ ಏನಾದ್ರು ತಗೊಳ್ಳೋಣ. ಅದು ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಬೇರೆ ಅಂಗಡಿಗೆ ಹೋಗಿ ತಗೊಳ್ಳೋಣ. ಒಟ್ನಲ್ಲಿ ನನಗೆ ನಿನ್ ಖುಷಿ ಮುಖ್ಯ. ರೀಮಾ, ಯಾಕಮ್ಮ ಮುಖ ಒಂಥರ ಇದೆ? ಏನಾಯ್ತು? ಈ ಸಮಯದಲ್ಲಿ ಇನ್ ಹೇಗಿರೋಕ್ ಸಾಧ್ಯ? ಇಷ್ಟ ಇದ್ದಿರೋ ಮದ್ವೆ ಯಾರ್ದೋ ಒತ್ತಾಯಕ್ಕೆ ನನ್ ಕೊರಳು ಕೊಡೋದಕ್ಕಾಗಲ್ಲ. ನಿಮ್ ಮಗ ಮಹಾದೇವಂಗೆ ಈ ಜನ್ಮದಲ್ಲಿ ನಾನು ಹೆಂಡತಿ ಆಗೋದಕ್ಕೆ ಸಾಧ್ಯ ಇಲ್ಲ. ನೋಡಮ್ಮ, ಅಮ್ಮ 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 ಅಮ್ಮ, ನೋಡಮ್ಮ, ನೀವ್ ಚಿಂತೆ ಮಾಡ್ಬೇಡಿ, ನೀವ್ ಚಿಂತೆ ಮಾಡ್ಬೇಡಿ. ಈ ಮದ್ವೆ ಇಲ್ಲಲ್ಲ, ನಾನ್ ನೋಡ್ಕೊಳ್ತೀನಿ. ಮದ್ವೆ ಇಲ್ಲ, ನಾನು ಏನಾಯ್ತು? ಯಾಕೋ ಯಾಕೋ ಅಷ್ಟೊಂದು ಬೇವ್ತಿದ್ಯಾ? ರಾಮ್, ಈ ಮದ್ವೆ ನಿತ್ತೋಗೋತೆ ಅಂತ ಭಯನ? ಅದಕ್ಕೆ ಹೀಗ್ ಬೆಚ್ಬಿದ್ಯಾ? ಹುಚ್ಚಪ್ಪ ರಾಮ್, ನಾವು ಸಂಬಂಧ ಮಾಡ್ತಿರೋದು ಸತ್ಯನಾರಾಯಣ ಮನೆದು. ಇದಕ್ಕೆ ಯಾವ ವಿಘ್ನನೂ ಬರಲ್ಲ. ನೀನ್ ಚಿಂತೆ ಮಾಡ್ಬೇಡ. ಹಲೋ ರಾಮ್, ನನ್ ಮದ್ವೆ ಬಗ್ಗೆ ಅಷ್ಟೊಂದು ಚಿಂತೆ ನಿನ್ಗೆ. ನೀನೇನು ಯೋಚನೆ ಮಾಡಬೇಡ, ಈ ಸಲ ನನ್ ಮದ್ವೆ ಪಕ್ಕ ಆಗತ್ತೆ. ಬೀಗ್ರು ಬಂದ್ರು. ಅರೆ ಹೌದು, ಅರೆ ಕಲ್ಯಾಣಿ, ಏನ್ ಇಡೀ ಫ್ಯಾಮಿಲಿ ಬಂದ್ಬಿಟ್ಟಿದ್ದೀರಾ? ಒಡವೆ ತಗೋಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಅಂದಾಗೆ ನೀವೆಲ್ಲ ಏನಿಲ್ಲಿ? ಮದ್ವೆ ಹತ್ರ ಬಂತು, ಪ್ರೇಮಗೆ ಒಡವೆ ತಗೊಳ್ಳೋದಿತ್ತು, ಹಾಗಾಗಿ ಶಾರದಾ ಕಾವ್ಯನ ಕರ್ಕೊಂಡ್ ಬಂದೆ. ಪ್ರೇಮ ಬರ್ಲಿಲ್ವಾ? ಇಲ್ಲ ಅದ್ಕೆ, ಅವಳು ಯಾಕೋ ಮದ್ವೆ ಸೆಟ್ ಆದಾಗಿಂದ ಒಂಥರ ಆಗ್ಬಿಟ್ಟಿದ್ದಾಳೆ. ಮಾತೇ ಆಡಲ್ಲ ಅಂತಾಳೆ. ಚಿಕ್ಕ ಹುಡುಗಿ ಅಲ್ವಾ, ಅದಕ್ಕೆ ಸ್ವಲ್ಪ ಗಾಬರಿ ಆಗೋಗಿದ್ದಾಳೆ. ಮದ್ವೆ ಆದ್ಮೇಲೆ ಸರಿ ಹೋಗ್ತಾಳೆ. ಅಂದಾಗೆ ಅಣ್ಣ, ನೀವು ಪ್ರೇಮಗೋಸ್ಕರ ಏನೂ ತಗೊಳೋದ್ ಬೇಡ. ನನ್ ಪ್ರೇಮನ್ಗೆ ಡಾಬು, ಬೈತಳೆ ಬಟ್ಟು, ನೆಕ್ಲೆಸು, ಹಾರ ಎಲ್ಲ ತಗೊಂಡಿದ್ದೀನಿ. ಅವಳಿಗೇನು ಕೊರತೆ ಬರಲ್ಲ. ಕಲ್ಯಾಣಿ, ಏನ್ ಹೇಳ್ತಿದ್ಯಮ್ಮ?
ನಾವು ತಗೊಳ್ತಾ ಇದ್ವಿ, ನೀವ್ಯಾಕೆ ತಗೊಂಡ್ರಿ? ಅಣ್ಣ ಏನ್ ಹೀಗೆ ಹೇಳ್ತಾ ಇದ್ದೀರಾ? ಪ್ರೇಮ ನಮ್ಮ ಮನೆಗೆ ಸೊಸೆಯಾಗಿ ಬರೋಳು. ನನ್ನ ಮಗಳಿಗೆ ನಾನೇನ್ ಕೊಡಿಸ್ತೀನೋ ಅದೆಲ್ಲ ನಾನು ಪ್ರೇಮನ್ ಕೊಡಿಸ್ಲೇಬೇಕು. ಆದ್ರೂ ಅದಕ್ಕೆ ಮದ್ವೆ ಹೆಣ್ಣಿಗೆ ಬಂಗಾರ ಎಲ್ಲಾನು ನಾವೇ ಹಾಕ್ಬೇಕಲ್ವಾ? ಅದೆಲ್ಲ ಏನೂ ಇಲ್ಲ. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬರೋಳು. ನನ್ನ ಸೊಸೆನ ಬಂಗಾರದಲ್ಲಿ ಸಿಂಗರಿಸಿ ನಮ್ಮ ಮನೆಗೆ ಬರ್ಮಾಡ್ಕೊಳ್ತೇನೆ. ನನ್ನ ಆಸೆ ಇದು, ಬೇಡ ಅನ್ಬೇಡೆ. ಆದ್ರೆ ಒಂದ್ ಸಮಸ್ಯೆ ಆಗೋಗಿದೆ. ಅಳತೆ ಗೊತ್ತಾಗ್ತಿಲ್ಲ. ಪ್ರೇಮ ಬಂದಿದ್ರೆ ಚೆನ್ನಾಗಿರೋದು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೀವ್ ಯೋಚನೆ ಮಾಡ್ಬೇಡಿ ಅದಕ್ಕೆ. ಪ್ರೇಮಂದು ಕಾವ್ಯಂದು ಒಂದೇ ಅಳ್ತೆ. ನೀವ್ ಅವಳಿಗೆ ಹಾಕಿ ನೋಡ್ಬೋದು. ಅಮ್ಮ ನನ್ಗ ಹಾಕ್ ನೋಡ್ತೀರಾ? ಬೇಡಮ್ಮ, ಬೇಡ. ಯಾಕಮ್ಮ ಹಾಗಂತೀಯ? ನೋಡು, ನಿಮ್ಮ ಮಕ್ಕನಿಗೆ ತಗೋತಿರೋದು. ಇಲ್ಲ ಅನ್ಬೇಡ, ಬಾ. ಕಾವ್ಯ, ಬೇಡ ಅಂತ ಹೇಳ್ಬೇಡ ಮಗಳೇ. ಇಲ್ಲಾಂದ್ರೆ ಸರಿಯಾದ ಅಳತೆ ತಗೊಳೋದಕ್ಕಾಗಲ್ಲ. ಬಾ ಕಾವ್ಯ, ಬಾ. ಕುತ್ಕೋ, ಕುತ್ಕೋ. ಬಳೆ ಸೈಜ್ ತೋರಿಸಿ. ಒಳ್ಳೆ ರೌಡಿ ತರ ಇದ್ದಾನೆ. ಇವನಿಗೆ ನಮ್ಮ ಅಕ್ಕನ್ ಕೊಡ್ತಿದೀವಲ್ಲ. ಛೆ! ಕಾವ್ಯ, ಒಂಚೂರು ಎದ್ನೇದ್ ಕೊಡ್ತೀಯಾ? ಡಾಬ್ ಹಾಕ್ತೀನಿ, ಡಾಬ್ ಕೊಡಿ. ಡಾಬಾ? ಅದೆಲ್ಲ ಬೇಡ. ಅಲ್ಲ, ಅಳತೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ. ಇದೇಳಮ್ಮ. ಇದೆಲ್ಲ ನಿನ್ಗೇನ್ ಕೊಡಿಸ್ತಿಲ್ಲ, ಸುಮ್ನೆ ಹಾಕೊಂಡ್ ನೋಡು. ಕಾವ್ಯ, ದುಡ್ಡೇಳೆ. ಎಲ್ಲ ಸರಿಯಾಗಿದೆ. ಕಾವ್ಯ, ನಿನ್ನಿಂದ ತುಂಬಾ ಸಹಾಯ ಆಯ್ತು. ಇದೆಲ್ಲ ಪ್ಯಾಕ್ ಮಾಡ್ಬಿಡಿ. ಸೀಟು, ಆ ಚೈನ್ ಕೊಡಿ. ಕಾವ್ಯ, ನಿಮ್ಮ ಅಕ್ಕನಿಗೆ ನಾನು ಇಷ್ಟೆಲ್ಲ ಒಡವೆಗಳು ತಗೊಂಡಿದ್ದೇನೆ. ನಿನಗೂ ಏನಾದ್ರು ಕೊಡ್ಬೇಕು ಅಂತ ಅನ್ಸ್ತಿದೆ, ಅದಕ್ಕೆ ಈ ಚೈನ್ ತಗೋ. ನನಗ್ ಬೇಡ, ನನ್ನ ಹತ್ರ ಈಗಾಗ್ಲೇ ಸಾಕಷ್ಟಿದೆ. ಮಗಳೇ, ಪ್ರೀತಿಯಿಂದ ಕೊಡ್ತಾ ಇದಾರೆ, ಬೇಡ ಅಂತ ಹೇಳ್ಬಾರ್ದಮ್ಮ. ತಗೋ. ಇಲ್ಲಪ್ಪ, ನನ್ಗೆ ಬೇರೆಯವ್ರು ಕೊಡ್ಸೋದು ಇಷ್ಟ ಆಗಲ್ಲ. ಕಲ್ಯಾಣಿ, ಬೇಜಾರಾಗ್ಬೇಡಮ್ಮ. ಅವಳು ಚಿಕ್ಕ ವಯಸ್ಸಿಂದನೂ ಹಾಗೆ. ನಾನ್ ಕೊಡ್ಸಿದ್ರೆ ಮಾತ್ರ ಅವಳು ತಗೊಳ್ಳೋದು. ಕಾವ್ಯ, ನಾನೇನ್ ಬೇರೆವಳ? ನಾನು ನಿಮ್ಮತ್ತೆ. ಬೇಡ ಅನ್ಬೇಡ, ತಗೋಮ್ಮ. ನನಗ್ ಬೇಡ ಅಂದ್ರೆ ಬಿಟ್ಬಿಡಿ ಪ್ಲೀಸ್.
ತಗೊಂಡಿರೋ ಒಡವೆಗೆಲ್ಲ ಬಿಲ್ ಪೇ ಮಾಡ್ಬಿಡು. ಸರಿ ಅಣ್ಣ, ನಾವೇನ್ ಬರ್ತೇವೆ. ಮದ್ವೆಗೆ ತಯಾರಿ ಮಾಡ್ಕೊಳ್ಳೋದು ತುಂಬಾ ಇದೆ. ಸರಿನಮ್ಮ. ಕಾವ್ಯ, ಆಯ್ತಪ್ಪ, ಆಯ್ತು. ರೈಟ್ ಅಮ್ಮ. ಓಹೋ, ತನ್ನನ್ ತಾನು ದೊಡ್ಡ ವಿಶ್ವಸುಂದರಿ ಅನ್ಕೊಂಡ್ಬಿಟ್ಟಿದ್ದಾಳೆ ಇವಳು. ಮೈ ತುಂಬಾ ಸೊಕ್ಕೆ ತುಂಬಿದೆ ಈ ಸೊಕ್ಕಿನ ಕೋಳಿಗೆ. ಇವನ್ ಮುಖ ನೋಡಿದ್ರೇನೆ ನನಗೆ ಇರಿಟೇಟ್ ಆಗ್ತಿದೆ. ನಮ್ಮ ಅಕ್ಕ ಅದ್ ಹೇಗೆ ಇವನ್ ಜೊತೆ ಸಂಸಾರ ಮಾಡ್ತಾಳೋ